ಬೆಂಗಳೂರಿಗೆಲ್ಲ ಈ ತಾರೇ ಬೆಸ್ಟು. ಸುಮ್ಮನೆ ಎಲ್ಲರೂ ತಾರು ತೊಗೊಂಡು ಹೋಗ್ಬೋದು. ಗೌರ್ಮೆಂಟು 50% ಆಫ್ ಮಾಡಬೇಕು ತಾರಲ್ಲಿ. ಆಹಾ, ಬೊಮ್ಮನಹಳ್ಳಿ ಸಿಗ್ನಲ್ ಫುಲ್ಲು ಖಾಲಿ. ಎಷ್ಟು ಖುಷಿಯಪ್ಪ. ಲಾಲ್ಬಾಗ್ ಹತ್ರ ಇದ್ದೀವಿ. ಲಾಲ್ಬಾಗ್ ರೋಡ್ ಕೂಡ ಖಾಲಿ. ಶುಭೋದಯ. ಸೊ ಶುಭೋದಯ ಅಂತ ಹೇಳೋಕ್ಕಾಗಲ್ಲ, ಗುಡ್ ಆಫ್ಟರ್ನೂನ್. ವೆದರ್ ನೋಡ್ಬಿಟ್ಟು ನೀವು ಅಂದ್ಕೋಬೋದು ಮಾರ್ನಿಂಗ್ ಅಂತೇಳಿ, ಬಟ್ ಇದು ಮಾರ್ನಿಂಗ್ ಅಲ್ಲ ಗೈಸ್. ಇದು ಬಂದ್ಬಿಟ್ಟು ಟೈಮು 1:30 ಆಗಿದೆ ಆಲ್ರೆಡಿ. ಸೊ ಏನು ನ್ಯೂಸಲ್ಲಿ ಸಿಕ್ಕಾಪಟ್ಟೆ ಹೇಳ್ತಾರೆ, ಅಲ್ಲಿ ನೀರು, ಇಲ್ಲಿ ಮಳೆ ಬರ್ತಾ ಇದೆ, ಬೆಂಗಳೂರು ಮುಳುಗಡೆ ಆಗ್ತಾ ಇದೆ, ರೋಡಲ್ಲೆಲ್ಲ ನೀರು, ರಸ್ತೆ ಇದ್ದಕ್ಕೂ ಕೆಂಪಾದಂಥ ನದಿಗಳು, ಬೆಂಗಳೂರು ಇವಾಗ ನದಿಗಳ ಊರು, ಏನೇನೋ ಟೈಟಲ್ ಕೊಟ್ಟು ನ್ಯೂಸ್ ಹಾಕ್ತಾರೆ. ಸೊ ಅದಕ್ಕೆ ನೋಡೋಣ ಅಂತೇಳಿ ನಾನು ಕೂಡ ಇವತ್ತು ರೋಡಿಗೆ ಬಂದೇ ಬಿಟ್ಟೆ, ಚೆಕ್ ಮಾಡೋಣ ಅಂತೇಳಿ. ಯಾಕಂದರೆ ನಿನ್ನೆ ಮಂಗಳವಾರ ಸಿಕ್ಕಾಬಟ್ಟೆ ಮಳೆ ಬಂತು, ಅದಂತೂ ನಿಜ. ನಾನು ಎಲ್ಲೂ ಆಚೆ ಕಡೆ ಹೋಗಿರಲಿಲ್ಲ, ಬಟ್ ಹಂಗಂತೇಳಿ ಇವತ್ತು ಕೂಡ ಆಚೆ ಕಡೆ ಹೋಗ್ದಂಗೆ ಇರೋಕ್ಕಾಗಲ್ಲ, ಯಾಕಂದರೆ ನಮಗೂ ಕೂಡ ಕೆಲಸಗಳಿರ್ತಾರೆ ನೋಡಿ. ಸೊ ಹಾಗಾಗಿ ಬನ್ನಿ ತಿಳ್ಕೊಳ್ಳೋಣ ಯಾವ ಥರ ಇದೆ ಅಂತೇಳಿ, ರಿಯಲಾಗಿ ಹೋಗಿ ಚೆಕ್ ಮಾಡೋಣ. ಸೊ ನನಗೂ ಕೂಡ ಸ್ವಲ್ಪ ಕೆಲಸ ಇತ್ತು, ಇವತ್ತು ಹೋಗಲೇಬೇಕಾಗಿತ್ತು. ಸ್ವಲ್ಪ ಅದಕ್ಕೆ ಹೋಗ್ತಾ ಇದ್ದೀನಿ ಬಸವೇಶ್ವರ ನಗರ ಕಡೆಗೆ. ಸೊ ಇವಾಗ ನಾನಿದ್ದೀನಿ ಬೊಮ್ಮನಹಳ್ಳಿ ಸಿಗ್ನಲ್ ಹತ್ರ. ಸೊ ಗೈಸ್, ಬೊಮ್ಮನಹಳ್ಳಿ ಸಿಗ್ನಲ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಕಡಿಮೆ ಟ್ರಾಫಿಕ್ ಅಂತೂ ಇದೆ. ಬಟ್ ನೆಕ್ಸ್ಟು ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ, ನ್ಯೂಸಲ್ಲಿ ಹೇಳಿರೋ ಪ್ರಕಾರ, ಸಿಲ್ಕ್ ಬೋರ್ಡಲ್ಲಿ ಒಂದಷ್ಟು ನೀರು ನಿಂತಿರಬೇಕು ಅಥವಾ ಏನಾದ್ರು ಪ್ರವಾಹ ಆಗಿರಬೇಕು. ಸ್ವಲ್ಪ ಕಷ್ಟನಾದ್ರೂ ಇರಬೇಕು. ನೋಡೋಣ ಎಷ್ಟು ನೀರು ನಿಂತಿದೆ ಸಿಲ್ಕ್ ಬೋರ್ಡಲ್ಲಿ ಅಂತ. ಯಪ್ಪ, ಏನಾದ್ರು ಸಿಲ್ಕ್ ಬೋರ್ಡಲ್ಲಿ ನೀರು ನಿಂತಿದೆ ನಿಜವಾಗ್ಲೂ ವಾಪಸ್ ಬರ್ತೀನಿ ಮಾರ, ಆಗಲ್ಲ ನನ್ನ ಕೈಲಿ. ಯಾಕಂದರೆ ಏನು ನೆಂದೋಗ್ಬಿಡ್ತೀನಿ. ನಿನ್ನೆ ಬಂದಿರೋ ಮಳೆಗೆ ಭಯನ ಹೋಗ್ಬಿಡ್ತು, ಎಲ್ಲೂ ಹೋಗೋಕ್ಕೆ ಆಗಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ ಇವತ್ತು. ಬಟ್ ಲಕಿಲಿ ಇವತ್ತು 1 ಗಂಟೆ ಆಗ್ತಾ ಬಂದ್ರೂ ಅಷ್ಟೊಂದು ಮಳೆ ಇಲ್ಲ. ಸೊ ಅದಕ್ಕೆ ನಾನು ಚಪ್ಪಲ್ ಹಾಕೊಂಡ್ಬಂದೆ ಇವತ್ತು, ಶೂ ಬಿಟ್ಬಿಟ್ಟು. ತಡೀರಿ ನೋಡೋಣ, ಫಸ್ಟು ಬೊಮ್ಮನಹಳ್ಳಿ ಸಿಗ್ನಲ್ ದಾಟ್ಬಿಡೋಣ. ಸಿಗ್ನಲಲ್ಲಿ ಕೆಲವು ಗಾಡಿಗಳು ನಿಂತ್ಕೊಂಡಿದ್ದಾವೆ. ಓಕೆ, ಆ್ಯಕ್ಚುಲಿ ಅಲ್ಲೂ ಇದೆ, ಮಡಿವಾಳ ಅಂಡರ್ ಪಾಸಲ್ಲೂ ಕೂಡ ನೀರು ನಿಂತಿದೆ ಅಂತ ತೋರಿಸಿದ್ರು. ಮೇಯ್ನು ಮಾನ್ಯತೆ ಟೆಕ್ ಪಾರ್ಕಲ್ಲಿ ಸಿಕ್ಕಾಬಟ್ಟೆ ನ್ಯೂಸ್ ಆಗಿಬಿಟ್ಟಿದೆ ಗುರು. ಮಾನ್ಯತೆ ಟೆಕ್ ಪಾರ್ಕ್ ಇವಾಗ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಾಗಿರುತ್ತೆ ಇವಾಗ ಮಾನ್ಯತೆ ಟೆಕ್ ಪಾರ್ಕ್ ಹೆಂಗಿದೆ ಅಂತೇಳಿ. ಅಷ್ಟು ನೀರು ನಿಂತಿದೆ ಅಂತ ತೋರಿಸ್ತಾ ಇದ್ದಾರೆ. ಐ ಡೋಂಟ್ ನೋ ಹೌ ಮಚ್ ರಿಯಲ್ ದಟ್ ಈಸ್, ಟ್ರೂತ್ ದಟ್ ಈಸ್. ಬಟ್ ಎನಿವೆ, ಅಲ್ಲೆಲ್ಲ ಹೋಗೋಕ್ಕಿಂತ ಮೊದಲು ಫಸ್ಟು ಸಿಲ್ಕ್ ಬೋರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಹಂಗೆ ಮುಂದೆ ಹೋಗ್ತಾ ಇನ್ನೂ ಎಷ್ಟಾಗಿದೆ, ಇಲ್ಲಿ ಈ ಕಡೆ ಹೆಂಗಿದೆ ವಾತಾವರಣ ಅಂತ ತೋರಿಸೋಣ. ಯಾಕಂದರೆ ಈ ನ್ಯೂಸ್ ಅವರು ಸಮ್ಟೈಮ್ಸು ಹಳೆ ವಿಡಿಯೋ ಹಾಕ್ಬಿಟ್ಟು ಮೋಸ ಮಾಡಿಬಿಡ್ತಾರೆ TRPಗೋಸ್ಕರ. ಓಕೆ, ಇವಾಗ ನಾವು ಹೊಂಗಸಂದ್ರದಲ್ಲಿ ಇದ್ದೀವಿ ಅಲ್ಲ, ಇದು ಬೊಮ್ಮನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ ಅಲ್ಲ ಗುರು. ಈ ರೂಪೇನಗರ ಮೆಟ್ರೋ ಸ್ಟೇಷನ್ಗೆ ಬೊಮ್ಮನಹಳ್ಳಿ ಮೆಟ್ರೋ ಸ್ಟೇಷನ್ ಅಂತ ಇಟ್ಟಿದ್ದಾರೆ. ಗಾರೆಪಳ್ಳಿ ಮೆಟ್ರೋ ಸ್ಟೇಷನ್ಗೆ ಹೋಗ್ಬಿಟ್ಟು ಹೊಂಗಸಂದ್ರ ಮೆಟ್ರೋ ಸ್ಟೇಷನ್ ಅಂತ ಇಟ್ಟಿದ್ದಾರೆ. ಏನು ಹೆಸರಿಟ್ಟಿದ್ದಾರೋ ದೇವರಣ್ಣ ಗೊತ್ತಿಲ್ಲ. ಏನಿವೆ ಮೆಟ್ರೋ ಮಾಡಿದ್ದಾರೆ ಅಂತ ಖುಷಿ ಇದೆ ನಮ್ಮ ಕಡೆಯವರು, ಅದಕ್ಕೆ ಖುಷಿ ಪಡಬೇಕು. ಈ ಥರ ಕಂಪ್ಲೇಂಟ್ ಮಾಡಿದ್ರೆ ಅಷ್ಟೇ. ಆಮೇಲೆ ಸಿಲ್ಕ್ ಬೋರ್ಡಲ್ಲಿ ಎಷ್ಟು ನೀರು ನಿಂತಿದೆ ಅಂದ್ಕೊಂಡು, ಏನು ಗುರು ಸಿಲ್ಕ್ ಬೋರ್ಡಲ್ಲಿ ನೀರೇ ನಿಂತಿಲ್ಲ? ಏನಿದು? ಕ್ಲಿಯರ್ ಇದೆ ಗುರು, ಮೈ ಗಾಡ್. ನಾನು ಸಿಲ್ಕ್ ಬೋರ್ಡ್ ಅಂದರೆ ಏನು ನೀರು ನಿಂತ್ಕೊಂಡು ಪ್ರವಾಹ ಆಗ್ಬಿಟ್ಟಿದೆ ಅಂದ್ಕೊಂಡಿದ್ದೆ. 1 ಡ್ರಾಪ್ ಏನಿಲ್ಲ ಮರ ಅಲ್ಲಿ. ನ್ಯೂಸಾಗಿ ಬಡಿ ಮಕ್ಕಳು ಬರೀ ಸುಳ್ಳು ತೋರಿಸ್ತವ್ರೆ ಹಾಗಾದ್ರೆ. ಸೂಪರ್. ಸುಮ್ಮನೆ ಗೈಸ್, ಇನ್ನು ಯಾರು ಎದುರ್ಕೊಂಡು ನೋಡ್ತಾ ಇದ್ದೀರಾ, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನ್ಯೂಸ್ ನೋಡಿ ಯಾವತ್ತೂ ನಂಬಕ್ಕೆ ಹೋಗಬೇಡಿ. ನ್ಯೂಸಲ್ಲಿ ಸಮ್ಟೈಮ್ಸು ಓವರ್ ಹೈಪ್ ಮಾಡಿ ತೋರಿಸ್ತಾರೆ. ಸೊ ಎನಿವೆ ನೋಡೋಣ. ಮಡಿವಾಳ ಹಿಂಗೇನೋ ಇಷ್ಟಕ್ಕೆ ಸಾಕಾಗಲ್ಲ, ಮಡಿವಾಳ ನೋಡ್ಬೇಕು. ಕಟ್ಟಿದೆ ಮಡಿವಾಳದಲ್ಲಿ ನೀರು ನಿಂತ್ಕೊಂಡಿದೆ, ನಿಜವಾಗ್ಲೂ ಮಡಿವಾಳದಲ್ಲಿ ನೀರು ನಿಂತ್ಕೊಂಡಿದೆ. ದೇವ್ರಣಗೂ ನಾನು ವಾಪಸ್ ಬಂದುಬಿಡ್ತೀನಿ. ನಾನು ಗಾಡಿ ಹೊಸ ಗಾಡಿ ಗುರು, ಹೊಸ ಸ್ಕೂಟಿ ಇದು. ಮಡಿವಾಳದಲ್ಲಿ ಹೆಂಗಿದೆ ಗೊತ್ತಿಲ್ಲ, ನೋಡೋಣ. ಆಟೋಣ, ಸಡಿ ಬನ್ನಿ ಅಣ್ಣ. ನಾವು ಎಕ್ಸ್ಪರ್ಟ್ಸ್ ಅಲ್ಲ, ಅಂದರೆ ಎಕ್ಸ್ಪರ್ಟ್ಸ್ ಇದೆ, ಬಟ್ ಈ ಥರ ಎಲ್ಲ ಸುಳ್ಕೊಂಡು ಸಿಗಾಕೊಂಡು ಸುಮ್ಮನೆ ಅಂತ ಹೋಗೋದ್ರಲ್ಲ ಎಕ್ಸ್ಪರ್ಟ್ಸ್ ಎಲ್ಲ. ನಾವು ಡೀಸೆಂಟಾಗಿ ಓಡಿಸ್ತೀವಿ ಗಾಡಿನ. ಅದರಲ್ಲೂ ವೆಟ್ ರೋಡ್ ಇದೆ ಅಂದರೆ ಅಂತೂ ಇನ್ನೂ ಡೀಸೆಂಟಾಗಿ ಓಡಿಸ್ತೀವಿ. ಮಡಿವಾಳ ನೋಡಪ್ಪ, ಟ್ರಾಫಿಕ್ಕೇ ಇಲ್ಲ ಇವತ್ತು. ಬೆಂಗಳೂರಲ್ಲ ಏನು ಬೇಕು ನಿಮಗೆ ಎಲ್ಲ ಸಿಗುತ್ತೆ ನೋಡಿ. ಈ ಥರ ಮಳೆ ಬಂದರೆ ನಿಮಗೆ ಆಫ್ ರೋಡಿಂಗ್ ಸಿಗುತ್ತೆ, ಮಡ್ ವಾಟ್ರ್ ಸಿಗುತ್ತೆ, ಸ್ವಿಮ್ಮಿಂಗ್ ಸಿಗುತ್ತೆ. ಈ ಥರ ಮಳೆ ಬಂದರೆ ನಿಮಗೆ ಊಟಿ ಥರ ವೆದರು ಸಿಗುತ್ತೆ. ಬಿಸಿಲು ಬಂದರೆ ನಿಮಗೆ ನಾರ್ತ್ ಕರ್ನಾಟಕ ಫೀಲು ಸಿಗುತ್ತೆ, ಎಲ್ಲ ಸಿಗುತ್ತೆ. ಆದರೆ ಟೈಮ್ ಮಾತ್ರ ಸಿಗಲ್ಲ ಗುರು. ಸೈಡ್ ಬನ್ನಿ ಅಣ್ಣ. ನೋಡಿ ಅವ್ನು ಹೆಂಗೆ ಹೋಗ್ತಾನೆ ಲೆಫ್ಟಲ್ಲಿರೋನು. ಟಚ್ ಆಗುತ್ತೆ. ಸ್ಲೋಲಿ ಸ್ವಿಫ್ಟ್ ನೋಡಿ ಹೆಂಗೋದ ಅವನು. ಹಂಗೆಲ್ಲ ಮಾಡಲ್ಲ ಗುರು. ನಾವು ಕಾರ್ ಆದಷ್ಟು ಬೇಕಾದ್ರೆ ನಾವು ವೆಯ್ಟ್ ಮಾಡ್ತೀವಿ, ಆಮೇಲೆ ಆರಾಮಾಗಿ ಹೋಗ್ತೀವಿ.
ಅಪ್ಪ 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 ಹೋಗೇ ಬಿಟ್ಟ ಸ್ವಿಫ್ಟವನು ಯಪ್ಪ. ಗುಂಡಿ ಶೇಟ್. ಸ್ಕಾರ್ಪಿಯೋ ಸಕ್ಕತ್ತಾಗಿದೆ, ನನಗಂತೂ ಸ್ಕಾರ್ಪಿಯೋಸ್ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಜೈ ಶ್ರೀರಾಮ್, ಜೈ ಆಂಜನೇಯ. ಸೊ ಮಡಿವಾಳದಲ್ಲಿ ಹೇಗಿದೆ ನೋಡೋಣ. ಮಡಿವಾಳ ಅಂಡರ್ ಪಾಸ್ ಡೋಂಟ್. ಹಾಂ ಏನಿದು ಮಡಿವಾಳ ಅಂಡರ್ ಪಾಸಲ್ಲಿ ನೀರೇ ಇಲ್ಲ ಗುರು. ಯಪ್ಪ ಎಷ್ಟು ಫೇಕ್ ನ್ಯೂಸ್ ಮಾಡ್ತಿರೋ ಯಪ್ಪ. ಸ್ವಲ್ಪನೂ ಇಲ್ಲ ನೀರಿಲ್ಲಿ, ಹೆವಿ ಫೇಕ್ ಮಾಡ್ತಾರೆ ಈ ನ್ಯೂಸವ್ರು, ತುಂಬಾ ಓವರ್ ಹೈಪ್ ಮಾಡ್ತಾ ಇದ್ದಾರೆ. ಗಾಡ್, ಮಡಿವಾಳ ಇಸ್ ಆಲ್ಸೋ ಕ್ಲಿಯರ್ ಬ್ರೋ. ಆರಾಮಾಗಿ ಬನ್ನಿ ಬ್ರೋ. ಸ್ಕ್ರ್ಯಾಮ್ಲರ್, ಐ ಲೈಕ್ ದಿಸ್ ಸ್ಕ್ರ್ಯಾಮ್ಲರ್ ಬೈಕ್ ಬ್ರೋ, ಸೀರಿಯಸ್ಲಿ. 400cc ಟ್ವಿನ್ ಸಿಲಿಂಡರ್ ಬೈಕ್, ಟ್ಯೂಬ್ಲೆಸ್ ಟೈರ್, ಸೂಪರ್ ಗಾಡಿ ಇದು. 400cc ಸೆಗ್ಮೆಂಟಲ್ಲಿ ಒನ್ ಆಫ್ ದಿ ಟಫೆಸ್ಟ್ ಕಾಂಪಿಟೇಟರ್ ಇನ್ ಸ್ಕ್ರ್ಯಾಮ್ಲರ್ ಅಂತ ಹೇಳ್ಬೋದು. ಅದರಲ್ಲೂ ಟ್ರೈಂಪ್ ಅವ್ರದ್ದು ಸೂಪರ್ ಗಾಡಿ ಇದು. ಐ ರೆಕಮೆಂಡ್ ದಿಸ್ ಬೈಕ್. ಸಕ್ಕತ್ತಾಗಿದೆ, ಹೈಟು ಕೂಡ ಸಕ್ಕತ್ತಾಗಿದೆ ಈ ಬೈಕ್ದು. ಲೆಟ್ಸ್ ಸಿ, ಮುಂದೆ ಹೋಗೋಣ. ಸೆಂಟ್ ಜಾನ್ ಸಿಗ್ನಲಲ್ಲಿದ್ದೀವಿ. ಆ್ಯಕ್ಚುಲಿ ಇವತ್ತು ಅನ್ಪ್ರಿಪೇರ್ ಆಗಿ ಬಂದಿರೋದು ನಾನು. ಸೊ ಹಾಗಾಗಿ ನಾನು ಪ್ರಿಪೇರ್ ಆಗಿ ಬಂದಿಲ್ಲ. ನಂದು ಗೋಪುರ ಕೂಡ ಚಾರ್ಜ್ ತುಂಬ ಕಡಿಮೆ ಇದೆ, ಫೋನಲ್ಲೂ ಬ್ಯಾಟ್ರಿ ತುಂಬ ಕಡಿಮೆ ಇದೆ. ಯಾಕಂದರೆ ಹೋಗಲೇಬೇಕಿತ್ತು ಬಸವೇಶ್ವರ ನಗರಕ್ಕೆ, ಸ್ವಲ್ಪ ಕೆಲಸಗಳಿರ್ತದಲ್ಲ, ನಿಮ್ಮ ಥರನೇ ನಾನು ವರ್ಕಿಂಗ್ ಪ್ರೊಫೆಷನಲ್. ಸೊ ಎನಿವೆ, ಸೊ ಇವಾಗ ನಾವು ಇದ್ದೀವಿ ಫೋರಮ್ ಮಾಲ್ ಹತ್ರ. ಫೋರಮ್ ಮಾಲಿಂದ ಸ್ವಲ್ಪ ಮುಂದೆ ಬಂದಿದ್ದೀವಿ. ಓಕೆ, ನಮ್ಮೆಲ್ಲರ ವಿಲ್ಸನ್ ಗಾರ್ಡನ್ ಹತ್ರ ಇದ್ದೀವಿ ಈಗ. ವಿಲ್ಸನ್ ಗಾರ್ಡನ್ನಲ್ಲಿ ಅಂಥ ಏನು ಹೆವಿ ಮಳೆ ಬಂದು ಅನಾಹುತ ಏನೂ ಆಗಿಲ್ಲ, ಆ ಥರ ನೀರೇನು ನಿಂತಿಲ್ಲ. ಓಕೆ ಬ್ರೋ ಹಂಗಂತೇಳಿ ನಾವು ಏನೂ ಆಗಿಲ್ಲ ಅಂತ ನಾನು ಹೋಗಿದ್ದ ಕಡೆ ಎಲ್ಲ ಆಗಿರಬೇಕು ಅಂತೇನಿಲ್ಲ, ಬೇರೆ ಕಡೆ ಆಗಿರ್ಬೋದು. ಬಟ್ ಏನಪ್ಪ ಈ ವಿಡಿಯೋ ಮಾಡಿದ ಉದ್ದೇಶ ಅಂತ ಹೇಳಿದ್ರೆ, ನಾವು ಎಲ್ಲೋ ಹೋಗ್ತಿದ್ದೀನಿ ಅಲ್ಲಿ ಮಳೆ ಏನು ತೊಂದರೆ ಇಲ್ಲ. ಸೊ ನ್ಯೂಸ್ ಒಂದು ಸ್ವಲ್ಪ ಕಡಿಮೆ ನೋಡಿ, ಅಷ್ಟೊಂದು ಹೆವಿ ಹೈಪ್ನ ನಂಬಕ್ಕೆ ಹೋಗ್ಬೇಡಿ. ಸೊ ಒಂದು ಅವೇರ್ನೆಸ್ ಸೋಷಿಯಲ್ ಕಾಸ್ ಬ್ರೋ. ಯಾಕೆ ನಮಗೂ ಸೋಷಿಯಲ್ ಕಾಸ್ ಇರಬಾರ್ದಾ? ನೋಡಿ ಇಲ್ಲಿ ಹೆಂಗೆ ಹೋಗೋದು ಅಣ್ಣ. ಸೈಡ್ ಬನ್ನಿ ಅಣ್ಣ. ಎಕ್ಸ್ಪರ್ಟ್ಸ್ ಅಲ್ಲ ನಾವು. ವೆಟ್ ರೋಡಲ್ಲಿ ಬ್ರೇಕ್ ಆಗಿರೋದ್ರಿಂದ ಬ್ರೇಕ್ ಹಿಡಿತಾ ಇಲ್ಲ. ಇನ್ನು ಟಾಟಾ ಆ್ಯಪೆ ಗಾಡಿ ಅವನು ಹೆಂಗೆ ಹೋಗ್ತಾನೆ ನೋಡಿ ಇವಾಗ. ತಳ್ತಾ ಇದ್ದಾರೆ. ಜಸ್ಟ್ ಮಿಸ್. ಉಜ್ಜ ಜಸ್ಟ್ ಮಿಸ್ಸು. ಗಾಡಿ ಏನು ಕೆಟ್ಟೋಗಿದೆ, ತಳ್ತಾ ಇದ್ದಾರೆ. ಆ್ಯಂಬುಲೆನ್ಸ್ ಜಾಗ ಬಿಟ್ರು. ಸೊ ವಿಲ್ಸನ್ ಗಾರ್ಡನ್ ಹತ್ರ ಇದ್ದೀವಿ ನಾವಿವಾಗ. ವಿಲ್ಸನ್ ಗಾರ್ಡನಲ್ಲೂ ಟ್ರಾಫಿಕ್ ಕಡಿಮೆ ಇದೆ. ವಿಲ್ಸನ್ ಗಾರ್ಡನಲ್ಲಿ ಒಂದು ಹತ್ರ ರೋಡ್ ಎಷ್ಟು ಕೆಟ್ಟದಾಗಿದೆ ಅಂದರೆ ರೆಡ್ ಕಲರ್ ತಾರ್. ಇನ್ನೊಂದು ರೆಡ್ ಕಲರ್ ತಾರ್. ಓಕೆ, ಸೊ ಇದೇ ಸಿಕ್ಕಾಬಟ್ಟೆ ವರ್ಸ್ಟು ಈ ರೋಡು. ಇಲ್ಲಿ ಕಸ, ಟ್ರಾಫಿಕ್ಕು, ಕರ್ಮಕಾಂಡ. ಏನು ಯಾವಾಗ ರೆಡಿ ಮಾಡ್ತಾರೆ ಗೊತ್ತಿಲ್ಲ. ಯಾವಾಗ ನೋಡ್ರು ಇಲ್ಲಿ ಇದೆ ಹಣೆ ಬರ. ಬಟ್ ಸಿಗ್ನಲಲ್ಲಿ ಜನಗಳಿಲ್ಲ ನೋಡಿ. 1 ಗಂಟೆ ಅಂತನೋ ಏನೋ ಗೊತ್ತಿಲ್ಲ. ಇವತ್ತು ರಶ್ ಅಂತೂ ಕಡಿಮೆ ಇದೆ. ಬಟ್ ಮಂಗಳವಾರ ಸಿಕ್ಕಾಬಟ್ಟೆ ಮಳೆ ಬಂತು ಬಾ. ಮಾನ್ಯತೆ ಟೆಕ್ ಪಾರ್ಕ್ ಸ್ಟೋರಿ ಕೇಳಿ ಸರ್ಪ್ರೈಸ್ ಆಯಿತು. ಮಾನ್ಯತೆ ಟೆಕ್ ಪಾರ್ಕ್ ಹತ್ರ ಯಾವನು ಹೋಗ್ತಾನೆ ಡೈಲಿ. ನಿಜವಾಗ್ಲೂ ನಿಮಗೆಲ್ಲ ಒಂದು 200. ಅದು ಮೇ ಬಿ ಬಿಕಾಸ್ ಆಫ್ ಮೆಟ್ರೋಯಿಂದ ಇರ್ಬೋದು. ಯಾಕಂದರೆ ಮೆಟ್ರೋ ಬಂದಾಗ ಅಲ್ಲಿ ಆ ಕಡೆ ಈ ಕಡೆ ಬ್ಯಾರಿಕೇಡ್ಸ್ ಹಾಕಿರ್ತಾರೆ. ಸೊ ಕವರ್ ಆಗಿರುತ್ತೆ. ದಟ್ ಈಸ್ ದ ರೀಸನ್, ಒನ್ ಆಫ್ ದ ರೀಸನ್ ಇರ್ಬೋದು. ಸೊ ಗೈಸ್, ಇವಾಗ ನಿಯರ್ಲಿ ನಾವು ಲಾಲ್ಬಾಗ್ ಹತ್ರ ಇದ್ದೀವಿ. ಸೊ ಆ್ಯಕ್ಚುಲಿ ನಾನು ರೀಸೆಂಟ್ಲಿ ಒಂದು Insta360 ಮತ್ತು ಗೋಪ್ರೋ ಬೈ ಮಾಡಿದೆ. ಸೊ ಅದೆಲ್ಲ ಬೈ ಮಾಡಿದ ಮೇಲೆ ಫಸ್ಟು ವ್ಲಾಗ್ ಇದು ಮಾಡ್ತಾ ಇರೋದು. ತುಂಬ ದಿನ ಆಯಿತು ತೊಗೊಂಡು, ಬಟ್ ವ್ಲಾಗ್ ಮಾಡೋದಕ್ಕೆ, ಸೆಟಪ್ ಮಾಡೋದಕ್ಕೆ ಅಂತ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಒಂದು ಸುಸಂದರ್ಭ ಸಿಕ್ಕಿದೆ ನಮಗೆ. ಸೊ ಹಾಗಾಗಿ ಏನಾದರೂ ಇನ್ ಕೇಸ್ ನಮ್ಮ ಕ್ಯಾಮ್ರಾ ಆ್ಯಂಗಲಲ್ಲಿ ಮತ್ತು ವಾಯ್ಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಬೇಕು. ಯಾಕಂದರೆ ಅಷ್ಟೊಂದು ಪ್ರಾಪರಾಗಿ ಮಾಡೋಕ್ಕೆ ಗೊತ್ತಿಲ್ಲ ನನಗೆ, ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ. ಮೇ ಬಿ ಚೆನ್ನಾಗಿ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೆನ್ಸ್ ಮೇಲೆ ಮಳೆ ಬೀಳ್ತಾನೇ ಇದೆ ಅವಾಗಿಂದ. ಏನಾಗುತ್ತೋ ಗೊತ್ತಿಲ್ಲ, ಎಷ್ಟು ದೂರ ಮಾಡ್ತೀನೋ ಗೊತ್ತಿಲ್ಲ. ಚಾರ್ಜ್ ಕೂಡ ಇಲ್ಲ. ಆವಾಗಲೇ ಹೇಳಿದ್ನಲ್ಲ,
ನೋಡೋಣ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಅಷ್ಟೇ ಮಾತಾಡ್ಕೊಂಡು ಹೋಗೋದು. ಆ್ಯಂಬುಲೆನ್ಸ್ ಜಾಗನೇ ಬಿಡೋಲ್ಲ ನೋಡಿ ಬೆಂಗಳೂರಲ್ಲಿರೋ ಜನ. ಆ್ಯಂಬುಲೆನ್ಸು ಪಾಪ ನನಗೆ ಬೇಜಾರಾಗುತ್ತೆ, ಎಲ್ಲ ನುಗ್ತಾ ಇರ್ತಾರೆ. ಸೊ ಓಕೆ, ಇವಾಗ ನಾವು ಲಾಲ್ಬಾಗ್ನ ಬಿಟ್ಟು ಮುಂದೆ ಬರ್ತಾ ಇದ್ದೀವಿ. ಸರಿ, ಲಾಲ್ಬಾಗ್ ಹತ್ರ ಇದ್ದೀವಿ ಇವಾಗ. ಆ್ಯಕ್ಚುಲಿ ಲಾಲ್ಬಾಗ್ ಹತ್ರ ನೋಡಿ ಜನ ಇಲ್ಲ ಗುರು. ಸೂಪರಾಗಿದೆ ವೆದರ್ ಓಡಾಡೋದಕ್ಕೆ. ಖಾಲಿ ಬೆಂಗಳೂರು. ನ್ಯೂಸ್ ತೊಗೊಂಡು ಕುತ್ಕೋಬೇಡಿ ಅಷ್ಟೇ. ನ್ಯೂಸ್ ತೊಗೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಹೆವಿ ಹೈಪ್ ಮಾಡ್ತಾಯಿದ್ದಾರೆ, 80% ಫೇಕ್. ಇಲ್ಲಿಂದ ಆ್ಯಕ್ಚುಲಿ ಸ್ವಲ್ಪ ಟ್ರಾಫಿಕ್ ಇದೆ, ಸ್ವಲ್ಪ ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ, ಹೋಗಕ್ಕೆ ಆಗ್ತಾಯಿಲ್ಲ. ಸೊ ನಾವು ನಿಯರ್ಲಿ ಮೆಜೆಸ್ಟಿಕ್ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ಸಕ್ಕತ್ತಾಗಿದೆ ಗುರು ವೆದರ್ ಮಾತ್ರ. ಮಳೆನೇ ಇಲ್ಲ. ನಿನ್ನೆ ಒಂದು ದಿವಸ ಬಂದಿದ್ದು ಬಿಟ್ಟರೆ ಮಂಗಳವಾರ ಮಳೆನೇ ಇಲ್ಲ. ಸೊ ಇವಾಗ ಕೆ ಆರ್ ಸರ್ಕಲ್ ಹತ್ರ ಇದ್ದೀವಿ. ಕೆ ಆರ್ ಸರ್ಕಲ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ದೇರ್ ಆರ್ ಮೆನಿ ಗೌರ್ಮೆಂಟ್ ಆಫೀಸಸ್ ಓವರ್ ಹಿಯರ್. ಓಕೆ, ನಂದು ಗೋಪ್ರೋ ಬ್ಯಾಟ್ರಿ ಫುಲ್ಲು ಹೊಡ್ಕೊತಾ ಇದೆ ಅವಾಗಿಂದ. ಯಾವಾಗ ಬೇಕಾದ್ರೂ ಸ್ಟಾಪ್ ಆಗ್ಬೋದು. ಎನಿವೇ, ನಿಮಗೆ ಸೈನಿಂಗ್ ಆಫ್. ಗುಡ್ ಬಾಯ್. ಬಾಯ್ ಬಾಯ್.